ನಮಸ್ತೆ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀ. ನಾನು ಇವತ್ತು ನನ್ನ ಆರೋಗ್ಯ ಭಾರತ ಮೋದಿಜಿಯವರ ನವಸಂಕಲ್ಪದ ಆರೋಗ್ಯ ಭಾರತಂ ಅದರಲ್ಲಿ ನಾನು 2ನೇ ಎಪಿಸೋಡ್ ಮಾಡ್ತಿದ್ದೀನಿ. ನಾನು ಇವತ್ತು ಹೇಳ್ಕೊಡ್ತಿರೋದು ನಿಮಗೆ ಆರ್ದ್ರಕ ಪಾಕ. ಆರ್ದ್ರಕ ಅಂದರೆ ನಮ್ಮ ಆಯುರ್ವೇದಿಕಲ್ಲಿ ನಾವು ಹಸಿ ಶುಂಠಿ ಅಂತ ಏನು ಹೇಳ್ತೀವಿ ಅದಕ್ಕೆ ನಾವು ಆರ್ದ್ರಕ ಅಂತೀವಿ. ನಾವು ಆಯುರ್ವೇದಿಕಲ್ಲಿ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಇದೆ. ಇದಕ್ಕೆ ಮಹೌಷಧಿ ಅಂತ ಹೇಳ್ತೀವಿ. ಮಹೌಷಧಿ ಅಂದರೆ ತುಂಬ ಒಳ್ಳೆ ಔಷಧಿ ಅಂತ ಅರ್ಥ. ವಿಶ್ವ ಭೇಷಜ ಅಂದರೆ ಎಲ್ಲ ರೋಗಗಳಿಗೂ ಹೆಲ್ಪ್ ಆಗುವಂಥ ಯೂನಿವರ್ಸಲ್ ಮೆಡಿಸಿನ್ ಅಂತ ಅರ್ಥ. ನಾನು ಈ ಹಸಿ ಶುಂಠಿಯನ್ನು ಸಿಪ್ಪೆ ಎಲ್ಲ ತೆಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಉಂಡೆ ಬೆಲ್ಲನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಸೋಂಪು 2 ಸ್ಪೂನು, ಮತ್ತು 2 ಸ್ಪೂನು ಜೀರಿಗೆ, 1/4 ಚಮಚಕ್ಕಿಂತಲೂ ಕಡಿಮೆ ಮೆಂತೆ. ಇದನ್ನೆಲ್ಲನೂ ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಚಕ್ಕೆ ಪುಡಿ ಇದೆ. ನೀವು ಚಕ್ಕೆ ಪುಡಿ ಇಲ್ದಿರೋರು ಒಂದು ಚಿಕ್ಕ ಪೀಸನ್ನು ಚಕ್ಕೆ ಕೂಡ ಇದರಲ್ಲಿ ಜೋಡಿಸ್ಕೋಬೋದು. ನನ್ನ ಹತ್ರ ಪುಡಿ ಇದೆ, ಹಾಗಾಗಿ ನಾನು ಇದರಲ್ಲಿ ಸೇರಿಸ್ಕೊಂಡಿಲ್ಲ. ಇದು ಒಂದು ಸ್ವಲ್ಪ ಇದು ಕೆಲೆಟಿಕ್ ಸಾಲ್ಟ್, ಸಮುದ್ರ ಲವಣ. ಇದರಲ್ಲಿ 34 ಬೇರೆ ಬೇರೆ ಖನಿಜಗಳಿರುತ್ತೆ. ಅದಕ್ಕೆ ಇದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಎಕ್ಸೆಪ್ಷನಲ್, ಬೇಕಾದ್ರೆ ನೀವು ಬಿಡ್ಬೋದು. ಈಗ ನಾನು ಈ ಆರ್ದ್ರಕ ಏನಿದೆ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಇದು ಏನು ಡಿಫ್ರೆನ್ಸು, ಇದು ಹಸಿ ಶುಂಠಿಗೂ ಒಣ ಶುಂಠಿಗೂ ಇದರಲ್ಲಿ ಕ್ವಾಲಿಟಿಯಲ್ಲಿ ಇವುಗಳ ನೇಚರ್ನಲ್ಲಿ ವ್ಯತ್ಯಾಸ ಇದೆ. ಸೊ ನಾವು ಆರ್ದ್ರಕ ಇದು ಬಂದು ಉಷ್ಣವೀರ್ಯ, ಉಷ್ಣತೆಯನ್ನು ಉಂಟು ಮಾಡುತ್ತೆ. ಟೇಸ್ಟಲ್ಲಿ ಕಹಿಯಾಗಿರುತ್ತೆ, ಮತ್ತು ಇದು ವಾತ ಕಫವನ್ನು ಕಡಿಮೆ ಮಾಡುತ್ತೆ. ನಮ್ಮಲ್ಲಿ ನಾವು ದೀಪನ ಅಂತೀವಿ, ಅಂದರೆ ಡೈಜೆಸ್ಟಿವ್ ಕೆಪಾಸಿಟಿಯನ್ನು ಜಾಸ್ತಿ ಮಾಡುತ್ತೆ, ಹಸಿವೆಯನ್ನು ಉಂಟು ಮಾಡುತ್ತೆ, ತಿಂದಿರೋ ಆಹಾರನ ಚೆನ್ನಾಗಿ ಜೀರ್ಣ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಪಾಚನ ಅಂತೀವಿ, ಆಮಪಾಚನ ಅಂದರೆ ಟಾಕ್ಸಿನ್ಸ್ ಏನೇನೋ ತಿಂದಿರ್ತೀವಿ ಸ್ಟ್ರೆಸ್ಸಿಂದ, ಇದರಿಂದ ನಮ್ಮ ಆಹಾರ ಏನಿದೆ ಚೆನ್ನಾಗಿ ಡೈಜೆಸ್ಟ್ ಆಗಿರೋಲ್ಲ, ಅದು ಬಾಡಿಯಲ್ಲೆಲ್ಲ ಕುತ್ಕೊಂಡು ರೋಗವನ್ನು ಕಾಸ್ ಮಾಡುತ್ತೆ. ಅದಕ್ಕೆ ನಾವು ಆಮ ಅಂತ ಹೇಳ್ತೀವಿ. ಆಮಪಾಚನವನ್ನು ಮಾಡುತ್ತೆ, ಮತ್ತು ಸ್ವೆಲ್ಲಿಂಗನ್ನು ಕಡಿಮೆ ಮಾಡುತ್ತೆ, ಕಾಸಾಹಾರ ಕೆಮ್ಮನ್ನು ಕಡಿಮೆ ಮಾಡುತ್ತೆ, ಶ್ವಾಸಾಹಾರ ಬ್ರೆತ್ಲೆಸ್ನೆಸ್ಸನ್ನು ಕಡಿಮೆ ಮಾಡುತ್ತೆ, ಕಫ ಕೆಮ್ಮು ಡ್ರೈ ಕಾಫ್ ಯಾವುದೇ ಇದ್ರೂ ಇದು ಕಡಿಮೆ ಮಾಡುತ್ತೆ. ಹೃದ್ರೋಗ ಅಂದರೆ ಹಾರ್ಟ್ ಡಿಸಾರ್ಡರಲ್ಲಿ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ಆಯಿತಾ? ಸೊ ನಾನು ಇದನ್ನೆಲ್ಲ ಪೀಲ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಈ ಶುಂಠಿಯನ್ನು ಮತ್ತು ಈ ಸೋಂಪು ಜೀರಿಗೆ ಮತ್ತು ಈ ಮೆಂತೆಯನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ನಾನಿವಾಗ ರುಬ್ಕೊಂಡಿದ್ದೀನಿ. ಸ್ವಲ್ಪ ನಾರಿರುತ್ತೆ, ಸೊ ಪೇಷನ್ಸಿಂದ ಸ್ಪೂನಲ್ಲಿ ನಾವು ಸ್ವಲ್ಪ ಸರಿ ಮಾಡ್ಕೊಳ್ತಾ ರುಬ್ಕೋಬೇಕು. ಸೊ ಈಗ ನಾನು ಇದು ಶುಂಠಿ ಸೋಂಪು ಜೀರಿಗೆ ಮೆಂತೆ ಹಾಕ್ಕೊಂಡಿರುವಂಥದ್ದು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ನಾರಿರುತ್ತೆ. ಓಕೆ, ನಾನೀಗ ಒಂದು ದಪ್ಪ ಪಾತ್ರೆ, ತಳ ಇರೋ ಪಾತ್ರೆಗೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಪಾಕವನ್ನು ರೆಡಿ ಮಾಡ್ಕೊಳ್ತೀನಿ. ನಾನು ಉಪ್ಪನ್ನ ರುಬ್ಬವಾಗಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನು ಬರೀ ಬೆಲ್ಲವನ್ನು ಕರಗಿಸ್ತಾ ಇದ್ದೀನಿ, ಚೆನ್ನಾಗಿ ಕರಗಲಿ. ಬೆಲ್ಲ ಎಲ್ಲ ಕರಗಿದೆ. ನಾನೀಗ ಶುಂಠಿ ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಈ ಮಿಕ್ಸ್ಚರ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಗೊಟಾಯಿಸ್ಬೇಕು, ಕೈ ಬಿಡದೆ, ಯಾಕಂದರೆ ಲೇಹ ಥರ ಆಗಬೇಕಿದು. ಸೊ ಕೈ ಬಿಡದೆ ಚೆನ್ನಾಗಿ ಇದನ್ನು ಗೊಟಾಯಿಸ್ತಾ ಇರಬೇಕು. ಇದು ಗೊಟಾಯಿಸ್ತಾ ಒಂದು 5 ನಿಮಿಷ ಆಯಿತು. ಸೊ ಸೆಮಿ ಸಾಲಿಡ್ ಸ್ಟೇಟಿಗೆ ಬಂದಿದೆ. ಈಗ ಮನೆಯಲ್ಲೇ ಮಾಡಿದಂಥ 1 ಚಮಚ ತುಪ್ಪವನ್ನು ಇದಕ್ಕೆ ಹಾಕ್ತೀನಿ. ಇದು ತುಂಬ ಉಷ್ಣ, ಇದನ್ನು ಎವ್ರಿಡೇ ಬೇಸಿಸಲ್ಲಿ ತಿನ್ನಬಾರ್ದು. ಸೊ ಮೋಷನ್ ಸಿಕ್ನೆಸ್ಸು, ಟ್ರಾವೆಲ್ ಮಾಡುವಾಗ ವಾಮಿಟಿಂಗ್ ಬರುತ್ತೆ, ಅವಾಗ ತೊಗೋಬೋದು. ಹೊಟ್ಟೆ ಸರಿ ಇಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾಯಿದೆ, ಹಸಿವು ಆಗ್ತಾಯಿಲ್ಲ, ಅವಾಗ ತೊಗೊಳ್ಬೋದು. ಆಮೇಲೆ ಎಸ್ಪೆಷಲಿ ಕೆಮ್ಮು ನೆಗಡಿ ಕಫ ಉಸಿರಾಟದ ಸಮಸ್ಯೆ ಕಫದಿಂದ ಅಂಥದ್ದೆಲ್ಲ ಇದರಲ್ಲಿ ಇದನ್ನು ಚೆನ್ನಾಗಿ ತೊಗೋಬೋದು. ಮತ್ತು ಎಲ್ಲ ಡೋಸ್ ಥರ 1 ವಾರ 10 ದಿನ ಅಷ್ಟೇ ತೊಗೊಳ್ಬೇಕು, ಆಮೇಲೆ ಸ್ಟಾಪ್ ಮಾಡಬೇಕು. ಆಮೇಲೆ ಅಜೀರ್ಣ, ಊಟ ಸೇರ್ತಾ ಇಲ್ಲ, ಎಸ್ಪೆಷಲಿ ಜ್ವರ ಎಲ್ಲ ಆದಮೇಲೆ, ಜ್ವರಗಳೆಲ್ಲ ಬಂದು ಹೋಗಿರುತ್ತೆ, ಊಟನೇ ಸೇರ್ತಿರಲ್ಲ, ನಾಲ್ಗೆ ಟೇಸ್ಟ್ ಇರೋದಿಲ್ಲ, ಆವಾಗ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ಸ್ಟೇಜಲ್ಲಿ ಕೂಡ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಿದ್ರೆ ಇದನ್ನು ಸ್ಟೋರ್ ಮಾಡ್ಕೋಬೋದು. ಸೆಮಿ ಲಿಕ್ವಿಡ್ ಆಗಿದೆ ಇವಾಗ. ಬಟ್ ನಾವು ತುಂಬ ದಿನ ಸ್ಟೋರ್ ಮಾಡಬೇಕು ಅಂತ ಪಾಕವನ್ನು ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು 10 ನಿಮಿಷ ಇದನ್ನು ನಾನು ಕೈ ಬಿಡದೆ ಇದನ್ನು ನಾನು ಗೊಟಾಯಿಸ್ತೀನಿ. ನೋಡಿ, 10 ನಿಮಿಷ ನಾನು ಇದನ್ನು ಕೈ ಬಿಡದೆ ಹಾಗೆ ನಾನು ಇದನ್ನು ಗೊಟಾಯಿಸಿದ್ದೀನಿ. ಇನ್ನೂ ಬೇಕಾದ್ರೆ ಗಟ್ಟಿ ಮಾಡ್ಕೋಬೋದು, ಅವಾಗ ಗುಳಿಗೆ ಥರ ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಹೆಂಗೋ ಕೋಲ್ಡ್ ಸೀಸನ್ನೇ ಇದೆ. ಯೂಶ್ವಲಿ ಸ್ಕೂಲಲ್ಲಿ ಮಕ್ಕಳಿಗೆ ಒಬ್ಬರಿಗೆ ನೆಗಡಿ ಬರುತ್ತೆ, ಅವ್ರು ತೊಗೊಂಡು ಬರ್ತಾರೆ. ಯೂಶ್ವಲಿ ಮನೆ ಮಂದಿಗೆಲ್ಲ ನೆಗಡಿ ಜ್ವರ ಬರುತ್ತೆ. ಸೊ ಹಾಗಾಗಿ ಇದು ಹೆಂಗೂ ಸೀಸನ್ ಇದೆ ಅಲ್ವಾ ಅಂತ ಹೇಳಿ ಬೇಗ ಖಾಲಿ ಆಗ್ಬೋದು ಅಂತ ನಾನು ಇದೇ ಸ್ಟೇಜಿಗೆ
ನಿಲ್ಲಿಸಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಗಟ್ಟಿ ಮಾಡಿಕೊಂಡು ಗುಳಿಗೆ ಥರ ಮಾಡಿಕೊಂಡು ಮನೆಯಲ್ಲೇ ಶೇಡಲ್ಲಿ ಡ್ರೈ ಮಾಡಿ ಡಬ್ಬಿಯಲ್ಲಿ ಹಾಕಿಟ್ಕೋಬೋದು. ಯೂಶ್ವಲಿ ಈಗಿನ ಕಾಲದಲ್ಲಿ ಎಲ್ಲರೂ ಮನೇಲಿ ಒಬ್ಬರಾದರೂ ಸ್ವಲ್ಪ ಟ್ರಾವೆಲಿಂಗ್ ಬಿಸ್ನೆಸ್ಸಲ್ಲಿ ಇರ್ತಾರೆ. ಅಂಥವರೆಲ್ಲ ಸ್ವಲ್ಪ ನೀವು ಇನ್ನೂ ಗಟ್ಟಿ ಮಾಡಿಕೊಂಡು ಬಟರ್ ಪೇಪರಲ್ಲಿ ಸ್ಪ್ರೆಡ್ ಮಾಡಿ ಸಣ್ಣ ಸಣ್ಣದಾಗಿ ಬಿಸ್ಕೆಟ್ಸ್ ಥರ ಅಂದರೆ ಸಣ್ಣ ಸಣ್ಣ ಸ್ಕ್ವೇರ್ಗಳ ಥರ ಕಟ್ ಮಾಡಿ ನೀವು ಅವ್ರಿಗೆ ಟ್ರಾವೆಲಿಂಗಲ್ಲಿ ಕೂಡ ಇದನ್ನು ಕೊಡ್ಬೋದು. ಕೆಮ್ಮು ನೆಗಡಿ ಬಂದರೆ ಅಥವಾ ಬರ್ತಾ ಇದೆ ಅಂತ ಅನ್ಸಿದ ತಕ್ಷಣ ನೀವು ಇದನ್ನು ಟ್ಯಾಬ್ಲೆಟ್ ಥರ ಎಲ್ಲ ಮಾಡಿದ್ರೆ ನುಂಗ್ಬಿಟ್ಟು ಬಿಸಿನೀರು ಕುಡಿಬೇಕು. ಲೇಹ ಥರ ಆದರೆ ಅರ್ಧ ಚಮಚ ತಿಂದು ಮೇಲೆ ಬಿಸಿನೀರು ಕುಡಿಬೋದು. ಅಥವಾ ಈ ಗ್ರೀನ್ ಟೀ ಥರ ಕುಡಿಯೋ ಅಭ್ಯಾಸ ಇದ್ದವರು ಅದನ್ನು ನೀರಲ್ಲೇ ಬಿಸಿ ನೀರಲ್ಲೇ ಇದನ್ನು ಹಾಕ್ಕೊಂಬಿಟ್ಟು ಕಲಸಿ ನೀವು ಕುಡಿಬೋದು. ಇದು ಬಿಸಿ ಇದೆ, ತಣ್ಣಗಾದರೆ ಇನ್ನೂ ಗಟ್ಟಿಯಾಗುತ್ತೆ. ಸೊ ಹಾಗಾಗಿ ನಾನು ಇದೇ ಸ್ಟೇಜಲ್ಲಿ ಇದನ್ನು ಆಫ್ ಮಾಡಿದ್ದೀನಿ. ಸೊ ಇದ್ರ ಮೇಲೆ ನನ್ನ ಹತ್ರ ಆಲ್ರೆಡಿ ಸಿನಮನ್ ಪೌಡರ್ ಇದೆ. ಇದು ಕಫವನ್ನು ಕರಗಿಸೋಕ್ಕೆ ಸಿನಮನ್ ಪೌಡರ್ ಹೆಲ್ಪ್ ಮಾಡುತ್ತೆ. ಸೊ ನಾನು ಬರೀ ಒಂದು 1/4 ಚಮಚ ಆಗೋಷ್ಟು ಸಿನಮನ್ ಪೌಡರನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡಿ ಇದು ತಣ್ಣಗಾದಮೇಲೆ ನಾನು ಒಂದು ಏರ್ಟೈಟ್ ಗ್ಲಾಸ್ ಕಂಟೈನರಲ್ಲಿ ಇದನ್ನ ತೆಗೆದಿಟ್ಕೊಳ್ತೀನಿ. ನೀವು ಎಲ್ಲ ಇದನ್ನು ಮಾಡಿ ಇದನ್ನು ಪ್ರಯೋಗ ಮಾಡಿ ಹೇಗಾಯಿತು, ನಿಮಗೆ ಹೆಂಗೆ ಬೆನಿಫಿಷಿಯಲ್ ಆಯಿತು ಅಂತ ತಿಳಿಸಿ. ಆರ್ದ್ರಕ ಪಾಕ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಆಯುರ್ವೇದಿಕ್ ಬೇರೆ ಬೇರೆ ರೆಸಿಪೀಸ್ ಜೊತೆಗೆ ಸಿಗೋಣ. ಧನ್ಯವಾದಗಳು. ನಾನು ಡಾಕ್ಟರ್ ಶ್ರೀ.